फिर और एक बार मैं राग से सुनाती हूँ। देखिए छात्र, मातृभूषत शत बार प्रणाम, अमरों की जननी तुमको शत शत बार प्रणाम। मातृभूषत शत बार प्रणाम, तेरे उर्मै शायद गांधी बुद्ध और राम। मातृभूषत शत बार प्रणाम, हरे भरे है केतु सुहाने पल फूलों से युत उपवन। तेरे अंदर भरा हुआ है कनिजों का कितना व्यापक दम, मुक्त हस्त तू बांट रही है सुख संपत्ति धन दाम। मातृभूषत शत बार प्रणाम, एक हाथ में न्याय पताका ज्ञान दीप दूसरे हाथ में, जग का रूप बदल दे है माँ कोटि कोटि हम माज साथ में। गूंज उठे जय हिंद नाद से सकल नगर और ग्राम। मातृभूषत शत बार प्रणाम। इस तरह भगवती चरण वर्मा ने तीसरी पंक्ति में कहा है कि एक हाथ में न्याय पताका, पहली पंक्ति में अमरों की जननी यानी जो लड़े हो ना उसको जन्म देने वाली मातृभूमि को प्रणाम करे है। उसी तरह दूसरी पंक्ति में हम देख सकते हैं कि मातृभूमि का प्राकृतिक सौंदर्य के बारे में देख सकते हैं। उसी तरह तीसरी पंक्ति में हम देख सकते हैं कि एक हाथ में न्याय पताका यानी मातृभूमि के एक हाथ में न्याय पताका, न्याय द दुर्जाई दे। उसी तरह दूसरे हाथ में ज्ञान दीप, दूसरे हाथ में क्या है, ज्ञान दीप है यानी बाएं हाथ में न्याय पताके है और दाहिने हाथ में उनकी हाथ में क्या है, ज्ञान दीप है, ज्ञान का दीप है। न्याय पताके ना ಒಂದು ಕೈಯಲ್ಲಿ ಹಿಡಿದ್ರೆ ಅವರು ಇನ್ನೊಂದು ಕೈಯಲ್ಲಿ ಏನನ್ನ ಹಿಡಿದಿದ್ದಾಳೆ ಹಾಗಾದ್ರೆ ಜ್ಞಾನ ದೀಪ, ಜ್ಞಾನದ ಒಂದು ದೀಪವನ್ನು ಹಿಡಿದಿದ್ದಾಳೆ. ನ್ಯಾಯದ ಪತಾಕೆ ಅಂತ ಹೇಳಿದ್ರೆ ನೀವು ಕೋರ್ಟಲ್ಲಿ ನೋಡ್ಬೋದು, ಅಲ್ಲೂ ಕೂಡ ಸ್ತ್ರೀಗೆ ಒಂದು ನ್ಯಾಯ ದೇವತೆಗೆ ಕಣ್ಣಿಗೆ ಬಟ್ಟೆಯನ್ನು ಕಟ್ಟೋದ್ರ ಮೂಲಕ ಅವಳು ನ್ಯಾಯವನ್ನು ಕೊಡೋದಿಗೆ ಯಾವ ರೀತಿಯಲ್ಲಿ ಅವಳು ಯಾವುದೇ ಭೇದ ಭಾವ ಇರಬಾರ್ದು ಅನ್ನೋದಕ್ಕೋಸ್ಕರ ಅವಳು ನಿಮ್ಮನೆಯಾಳೆ. ಅಲ್ಲೂ ಕೂಡ ನ್ಯಾಯ ದೇವತೆ, ಅಲ್ಲೂ ಕೂಡ ಸ್ತ್ರೀಯನ್ನು ನಾವು ನೋಡ್ಬೋದು. ಪ್ರಕೃತಿ ದೇವತೆ, ಭೂಮಾತೆ, ಈ ರೀತಿಯಲ್ಲಿ ಎಲ್ಲವನ್ನೂ ಕೂಡ ಶ್ರೇಷ್ಠವಾಗಿರುವಂತಕ್ಕಂಥದ್ದನ್ನೆಲ್ಲನೂ ಕೂಡ ನಾವು ನೋಡ್ಬೋದು. ಸ್ತ್ರೀಗೆ ಅದನ್ನು ಹೋಲಿಸಿದ್ದಾರೆ, ಮಾತೃಗೆ ಮಾತೆಗೆ ಅದನ್ನು ಹೋಲಿಸಿದ್ದಾರೆ. ಏಕ ಹಾತುಮೇ ನ್ಯಾಯ ಪತಾಕ, ನ್ಯಾಯದ ಧ್ವಜವನ್ನು ಹಿಡಿದಿದ್ದಾಳೆ ಅವಳು. ಒಂದು ಕೈಯಲ್ಲಿ ನ್ಯಾಯವನ್ನು ಕೊಡ್ತಾ ಇದ್ದಾಳೆ, ಯಾರು ನ್ಯಾಯದ ಧರ್ಮದ ರೀತಿಯಲ್ಲಿ ನಡೆಯುವವರಿಗೆ ನ್ಯಾಯವನ್ನು ಒದಗಿಸ್ತಾ ಇದ್ದಾಳೆ ಅವಳು. ಏಕ ಹಾತುಮೇ ನ್ಯಾಯ ಪತಾಕ, ಏಕ ಹಾತುಮೇ, ಒಂದು ಕೈಯಲ್ಲಿ ನ್ಯಾಯದ ಒಂದು ಧ್ವಜವನ್ನು ಹಿಡಿದಿದ್ದಾಳೆ. ಜ್ಞಾನ ದೀಪ ದೂಸರೇ ಹಾತುವೇ, ದೂಸರೇ ಹಾತುವೆ ಕ್ಯಾ ಹೈ, ಜ್ಞಾನದ ದೀಪವನ್ನು ಹಿಡಿದಿದ್ದಾಳೆ ಅಂದರೆ ಅಜ್ಞಾನವನ್ನು ತೊಳಲಿಕ್ಕೆ. ಜ್ಞಾನದ ದೀಪ ಅಂದರೆ ಜ್ಞಾನಕ್ಕೂ ಒಂದು ದೀಪಕ್ಕೆ ಸಮಾನ ಮಾಡ್ತೆ ಆಯಿತು, ಅಜ್ಞಾನಕ್ಕೂ ಅಂಧಕಾರಕ್ಕೆ ಸಮಾನ ಮಾಡ್ತೆ ಐ. ಆ ಜ್ಞಾನವನ್ನು ಕತ್ತಲಿಗೆ ನಾವು ಹೋರಿಸಿದ್ದೇವೆ, ಆ ಅಜ್ಞಾನವನ್ನು, ಮನುಷ್ಯನಲ್ಲಿರುವ ಅಜ್ಞಾನವನ್ನು ಹೋಗೋದಕ್ಕೆ ಬಲಗೈಯಲ್ಲಿ ದೀಪವನ್ನು ಹಿಡಿಯ ನ್ಯಾಯದ ಪತಾಕೆಯನ್ನು ಹಿಡಿಯೋದ್ರ ಮೂಲಕ ಅವಳು ಜನರಿಗೆ ಏನು ದಾರಿಯನ್ನು ತೋರಿಸ್ತಾ ಇದ್ದಾಳೆ. ಏಕ ಹಾತುಮೇ ನ್ಯಾಯ ಪತಾಕ, ದೂಸರೇ ಹಾತುಮೇ ಜ್ಞಾನ ದೀಪ, ಜ್ಞಾನ ದೀಪ, ಜ್ಞಾನದ ದೀಪವನ್ನು ಅಂದರೆ ದೀಪ ಹಿಡಿದಿದ್ದಾಳೆ ಅಂದರೆ ಮನುಷ್ಯನಲ್ಲಿರುವ ಆ ಮೌಢ್ಯತೆಯನ್ನು, ಅಂಧಕಾರವನ್ನು ತೊಡಗಿಸಲಿಕ್ಕೋಸ್ಕರ ಅವಳು ದೀಪವನ್ನು ಹಿಡಿದಿದ್ದಾಳೆ. ಜಗತಾರೂಪ ಬದಲದೆ ಹೇಮ ಕೋಟಿ ಕೋಟಿ ಹಮ್ ಆಜ್ ಸಾಧೇ. ದೇಖಿಯೇ ಜಬ್ ತಕ್ ಈ ಪಂಕ್ತಿ ಮೇ वंदना कर रहे है, प्रणाम कर रहे है, अब कवि बता रहा है कि जग का रूप बदल दे है माँ, प्रार्थना कर रहा है अब, वंदन नहीं प्रार्थना. कैसे प्रार्थना, जग का रूप बदल दे है माँ. ಜಗ ರೂಪ ಯಾನಿ ಜಗತ್ತಿನ ರೂಪವನ್ನು ಬದಲಿಸುವ ತಾಯಿಯೇ, ಈ ಜಗತ್ತಿನ ರೂಪವನ್ನು ಬದಲಿಸುವ ನೀನು,
जग का रूप बदलते हेमा कोटि कोटि हम आज साकोस्कर नावेलू कूड़ा कोटि कोटि जन जोतल मकड़ी जोतल जग का रूप बदलते हेमा अरे कवि निवेदन मतलब याके जगत ऐन बदल मनुष्य असूये द्वेष स्वार्थते इंत भ्रष्टाचार इंत के गुण मनुष्य मनुष्य को पैस्थितू कूड़ा यह बंद संबंध बेले अद रीतल याद बदलवे तई नाध्य रीतल मन स्त्री यीतल आ मन यीतल नडसको अल आगुन यीतल मन रीतल यीतल रक्षण यीतल कुटुब स्त्री यीतल निर्वहिसको मेले यीतल निर्वहिसकोता अदी ती अंत अदी यीतल अदान तन मकड़ यीतल रक्षण सरदारियल ती सर सरदारियल मकड़ कर्क हे यीत सरदारियल मुदे हर अब तईयद कर्तव्य आगे अदे रीतल कवि हेतर नहीं मनसुमे अदी नहीं मनसुमु जगत परीवर्तने केस नहीं निवेदन जगका रूप इस प्रपंचद रूप बदल जगका रूप बदल हेमा हेमा इस दुनिया को बदल दे यानी माननीयता का यानी इस रूप को प्रपंचव बदलायसु इस दुनिया को बदल दे हेमा तुम्हें शक्ति है तुम हम सबके माँ है इसलिए कोटि कोटि हम आज साथ में नावेलू कूड़ा निन्न जोतल अरे वेद साध्यू सेरदात्र अदेदेटर कूड़ा वेदा संभव इतने नहीं जगत रीतली तुम जगको दुनिया को सही रूप से बदलते हैं माँ तो हम आ कोटि कोटि आज साथ में नावेलू कूड़ा कोटि कोटि जनने निन्न जोतल आवे कूड़ा यह रीतल बदलवे यीतल कूड़ा मनुष्य शिक्षा अनुभवे साध्य रीतल कूड़ा अन्याय एलू ये कारणकू अन्याय आगे दुष्टतन आगे अथवा मोसतन आगे यू कूड़ा अवकाश द्रोहे कोले सुनिगे अवकाश इोदेतन भावन बंद आ भावन मूड़ो यारो प्रीतरिया मनुष्यमे मानवमे अच्छी भावना पैदा करने वाली तू जग का रूप बदलने हेमा हेमा ये ताये जगत रूप बदलावे अंत आ महत मातृभूमि को वंदना कर प्रार्थना यह प्रार्थना है जग का रूप बदलते यह प्रार्थना जग का रूप बदलते हेमा कोटि कोटि हम आज साथ में निन्न जो नावेदी कोटि कोटि जनर कूड़ा निन्न जोतिये गूंजूटे जय हिंद नाद से सकल नगर और ग्राम गूंजूटे गूंजना का मतलब है प्रतिध्वनि गूंजूटे जय हिंद नाद का सकल नगर और ग्राम एला ग्रामू एला नगर कूड़ा ऐन गूंजूटे प्रतिध्वन जय हिंद अवंत गुण हिंदुस्तान के अथवा भारत के जय एन जयकार नमल देशाभिमान अटते वंदे मातरम जय हिंद आगेबूलू कूड़ा नमल रीतल ऐन आ देश बे अल आ वाक्य उच्चे नमगेन देशभक्ति अलगनिंद बंद आंतरिकवा बंधद तीताली गूंजु उटे अरे एला कड़ू प्रतिध्वनि नम भारत ना भारतीय भारत माता की जय अलू मोड़ी एल बलू कूड़ा आवक्य मोड़ी गूंजूटे जय हिंद नादसे नादे ध्वनि नादसे सकल एला नगर और ग्राम एला नगर एला ग्रामू कूड़ा आवनि प्रतिध्वन गूंजूटे जय हिंद नादसे सकल नगर और ग्राम एला नगर एला ग्राम जय हिंद हिंदुस्तान के जय हिंद गान भारत माता की जय यानी जय हिंद का गान जय हिंद का शब्द सकल नगर और ग्राम में
ಎಲ್ಲ ಗ್ರಾಮಗಳಲ್ಲಿಯೂ ಎಲ್ಲ ನಗರಗಳಲ್ಲಿಯೂ ಜೈ ಹಿಂದ್, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತೀಯರು, ಜೈ ಹಿಂದ್, ಜೈ ಹಿಂದೂಸ್ತಾನ್, ಜೈ ಭಾರತ್ ಮಾತಾ, ಈ ರೀತಿಯ ಘೋಷಣೆ ಎಲ್ಲ ನಗರಗಳಲ್ಲಿ ಎಲ್ಲ ಗ್ರಾಮಗಳಲ್ಲಿ ಬರಲಿ, ಎಲ್ಲರೂ ಒಗ್ಗಟ್ಟಾಗಿ ಇರಲಿ, ಎಲ್ಲರೂ ಒಳ್ಳೆಯರಾಗಲಿ, ಎಲ್ಲರಲ್ಲಿಯೂ ಒಳ್ಳೆಯ ಭಾವನೆ ಬರಲಿ, ಏ ಮಾ ಜಗತ್ತ ರೂಪ ಬರಲಿ. ಈ ರೀತಿಯಲ್ಲಿ ಕವಿ ನಿವೇದನೆಯನ್ನ ತೀಸರಿ ಪಂಕ್ತಿ ಮೇ ಕವಿ ಕೈಸೆ ಕೈ ಕರ್ತಾ ಹೈಕಿ ನಿವೇದನ್ ಕರ ಹೈ ಕಿ ಜಗ ಕಾ ರೂಪ ಬದಲ್ ದೇ, ನ್ಯಾಯಕ್ಕೆ ದಿಶಾ ಮೈ ಚಲೇ, ನ್ಯಾಯದ ರೂಪದಲ್ಲಿ ಜಗತ್ತು ಜಗತ್ತು ಪ್ರಯಾಣಿಸಲಿ, ಜಗತ್ತು ಈ ನ್ಯಾಯದ ರೂಪದಲ್ಲೇ ಇರಲಿ ಅನ್ನೋ ಉದ್ದೇಶದಿಂದ ಕವಿ ಭಗವತಿ ಚರಣ ವರ್ಮಾರವರು ಈ ಒಂದು ಮೂರನೇ ಪ್ಯಾರದಲ್ಲಿ ಈ ರೀತಿಯಲ್ಲಿ ಪ್ರಸ್ತುತವನ್ನು ಪಡಿಸಿದ್ದಾರೆ. ಅಂದರೆ ಆಗ್ತಾ ಇರುವ ಅನ್ಯಾಯವನ್ನು ನ್ಯಾಯವನ್ನು ಒದಗಿಸು, ಅನ್ಯಾಯವನ್ನು ಹೋಗಲಾಡಿಸು, ಮನುಷ್ಯರಲ್ಲಿ ಒಳ್ಳೆಯ ಭಾವನೆಗಳನ್ನು ಮೂಡಿಸು, ತಿಳಿತಾರೆ. ಈ ರೀತಿಯಲ್ಲಿ ಮಾತೃಭೂಮಿಯಲ್ಲಿ ಭಗವತಿ ಚರಣ ವರ್ಮಾರವರು ಏನು ಮಾಡ್ತಾ ಇದ್ದಾರೆ, ನಿವೇದನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಹೇ ಮಾತೃಭೂಮಿ, ಏ ಸಬ್ ಕುಚ್ ತೇರೆ ಹಾತ್ ಮೇ ಹೈ, ತೇರೆ ಹಾತ್ ಮೇ ಹೈ, ತೇರೆ ಹಾತ್ ಮೇ ಹೈ, ಇಸ್ ತರ ಕಹಕರ್ ಉನ್ಹೊನೆ ಭಾರತ್ ಮಾತಾ ಕೋ ಮಾತೃಭೂಮಿಗೋ ಶತ ಶತ ಬಾರ್ ಪ್ರಣಾಮ ಕಿಯಾ ಹೈ. ಇಸಿ ತರಹ ಯಹ ಸಬ್ ಕುಚ್ ದೇನೆ ವಾಲಿ ಭಾರತ್ ಮಾತಾ ಕೆ ರಕ್ಷಾ ಕರ್ನಾ ಭಿ ಹಮಾರ ಕರ್ತವ್ಯ ಹೈ, ಹಮಾರ ನಹಿ ಆಪ್ಕಾ ಭಿ, ಯಾನಿ ಆಪಿ ಆಪೇ ಮನ್ ಮೇ ಅಭಿ ಸೇ ಜಾಗೃತ ಕರ್ನ ಹೋಗ ದೇಶಭಕ್ತಿ ಕಿ ಭಾವನ ಔರ್ ಭಾರತ್ ಮಾತಾ ಕೋ ಆರಾಧನಾ ಕಿ ತರಹ ದೇಖನ ಔರ್ ಹರ್ ಹರ್ ಕ್ಷಣ ಔರ್ ಹರ್ ದಿನ್ ನಹಿ ರಾಷ್ಟ್ರೀಯ ತ್ಯೋಹಾರ್ ಕಾ ದಿನ್ ನಹಿ, ಅಂದರೆ ರಾಷ್ಟ್ರೀಯ ಹಬ್ಬಗಳಲ್ಲಿ ಮಾತ್ರ ಅಲ್ಲ, ಯಾವ ಕ್ಷಣಗಳಲ್ಲಿಯೂ, ಯಾವ ದಿನದಲ್ಲಾದರೂ, ಯಾವ ಕ್ಷಣಗಳಲ್ಲಾದರೂ ನಾನು ಒಬ್ಬ ಭಾರತೀಯ, ನಾವೆಲ್ಲರೂ ಭಾರತೀಯರು ಅನ್ನೋ ಒಂದು ಹೆಮ್ಮೆ ನಮಗೆಲ್ಲರಿಗೂ ಕೂಡ ಇರಬೇಕು. ಈ ರೀತಿಯಲ್ಲಿ ಭಗವತಿ ಚರಣ್ ವರ್ಮಾರವರು ಮಾತೃಭೂಮಿ ಕವಿತಾ ಮೇ ಇಸ್ ತರಹ ಬತಾಯ ಹೈಕಿ, ಹೇ ಮಾತೃಭೂಮಿ ಸಬ್ ಕುಚ್ ತೇರೆ ಹಾತ್ ಮೇ ಇಸ್ ತರಹ ಬತಾಕರ್ ಆಕೋ ದೇಶಭಕ್ತಿ ಕಿ ಭಾವನಾ ಜಾಗೃತ ಕರ್ನೆ ಕಿ ಕೋಶಿಶ್ ಕರ್ ರಹೇ ಹೈ, ಆಕೋ ಸಹಿ ರಂಗ ಸೇ ಔರ್ ರಾಗ ಸೇ ಯಹ ಪದ್ಯ ಕಂಠಪಾಠ ಕರ್ನ ಹೋಗಾ. ತೋ ಚಲಿಯೇ ಆ ಪಾಠ ಕಾ ಆಶಯ, ಯಾನಿ ದೇಖಿಯೆ ಪಾಠ ಕಾ ಕವಿತಾ ಕಾ ಆಶಯ, ಕವಿತಾ ಕಾ ಆಶಯ ದೇಖಿಯೇ ತೋ ಉಸ್ಮೇ ಯಹ ಹೈ ಕಿ ದೇಖಿಯೇ ಭಗವತಿ ಭಗವತಿ ಚರಣ್ ವರ್ಮಾ ಕೆ ನಾಮ ಕೋ ಹಿಂದಿ ಸಾಹಿತ್ಯ ಮೇ ಆದರ್ ಕೆ ಸಾಥ್ ಲಿಯಾ ಗಯಾ ಹೈ. ಪ್ರಸ್ತುತ ಕವಿತಾ ಮೇ ಕವಿನೆ ದೇಶಪ್ರೇಮಿ ಕಿ ಝಲಕ್ ದಿಖಾಯಿ ದೇತಿ ಹೈ, ವೇ ಮಾತೃಭೂಮಿ ಕೋ ಪ್ರಣಾಮ ಕರ್ತೆ ಹುಯೇ ಉಸ್ಮೇ ವಿದ್ಯಮಾನ್ ಅಪಾರ್ ವನ ಸಂಪದ ಖನಿಜ ಸಂಪತ್ತಿ ಕಾ ವರ್ಣನ್ ಕರ್ತೆ ಹುಯೇ ಭಾರತ್ ಕೆ ಮಹಾನ್ ವಿಭೂತಿಯೋ ಕಾ ಸ್ಮರಣ ಕರ್ತೆ ಹೈ. ಇಸ್ ಕವಿತಾ ಸೇ ಭಾರತ್ ಕಿ ಮಹಾನತಾ ಸಹ ಪರಿಚಯ ಪ್ರಾಪ್ತ ಹೋತಾ ಹೈ. ದೇಖಿ ಕವಿತಾ ಕಾ ಆಶಯ ಮೇ ಸಂಕ್ಷಿಪ್ತ ಮೇ ಯಹ ಲಿಖಾ ಹೈ ಕಿ ಭಾರತ್ ಮಾತಾ ಕೆ ಭಾರತ್ ಮಾತೋ ಕೋ ಆಧಾರ ಕೆ ಭಾರತ್ ಮಾತಾನೆ ಮಾತೃಭೂಮಿ ಕವಿತಾ ಮೇ ಮಾತೃಭೂಮಿ ಕವಿತಾ ಸಹ ಕವಿತಾ ಲಿಖಿತ್ ಭಗವತಿ ಚರಣ್ ವರ್ಮಾ ಕಾ ನಾಮ ಕೋ ಹಿಂದಿ ಸಾಹಿತ್ಯ ಮೇ ಹಿಂದಿ ಸಾಹಿತ್ಯದಲ್ಲಿ ಅವರ ಹೆಸರನ್ನು ಆಧಾರ ಕೆ ಸಾಥ್ ಲಿಯಾ ಗಯಾ ಹೈ, ಅಂದರೆ ಪೂಜ್ಯ ಭಾವನೆಯಿಂದ ನೋಡ್ತಾ ಇದ್ದಾರೆ. ಪ್ರಸ್ತುತ ಕವಿತಾ ಮೇ ಕವಿ ಕೋ ದೇಶಪ್ರೇಮ ಕಿ ಝಲಕ್, ದೇಶಪ್ರೇಮದ ಒಂದು ಉದಾಹರಣೆಯನ್ನು, ದೇಶಪ್ರೇಮದ ಒಂದು ಜಾಗೃತಿಯನ್ನು ಅವರು ಮೂಡಿಸಿದ್ದಾರೆ. ವೇ ಮಾತೃಭೂಮಿಗೋ ಪ್ರಣಾಮ ಕರ್ತೇವೆ, ಮಾತೃಭೂಮಿಯನ್ನು ಪ್ರತಿಯೊಂದು ಪ್ರಾರದಲ್ಲಿ ಪ್ರಣಾಮವನ್ನು ಮಾಡಿಕೊಳ್ತಾ ವನಸಂಪದ ಅವನಿಗೆ ವನಸಂಪದ ಅವನ ಅವಳ ಒಂದು ಪ್ರಾಕೃತಿಕ ಸಂಪತ್ತನ್ನು ಖನಿಜ ಸಂಪತ್ತನ್ನು ವರ್ಣಿಸ್ತಾ ಇದ್ದಾರೆ. ಉಸೀ ಥರ ಮಹಾನ್ ವಿಭೂತಿಯೋಂಕ ಸ್ಮರಣ್, ಯಾನಿ ವಿಭೂತಿಯೋ ಯಾನಿ ವಿಭೂತಿಕ ಮತ್ತು ಭಾಯಿ ಜೋ ಶಹೀದ್ ಹುಯೇ ಹೈ ನಾ ಉಸ್ಕೋ ವಿಭೂತಿ ಕರ್ತೇ ಹೈ, ಜೋ ಸ್ವತಂತ್ರ ಕೇಳಿಯೇ ಲಡ್ತಾ ಮರ್ ಚುಕೆ ಹೈ ನಾ ಉಸ್ ವಿಭೂತಿಯೋ ಕೋ ಸ್ಮರಣ್ ಕರ್ತೇ ಹುಯೇ ಭಗವತಿ ಚರಣ್ ವರ್ಮಾನೆ ಭಾರತ್ ಕಿ ಮಹಾನತಾ, ಯಾನಿ ಭಾರತದ ಒಂದು ಮಹಾನತೆಯನ್ನು ನೆನೆದೆ ಯಾವ ದೇಶಕ್ಕೂ ಕೂಡ ಇಂತಹ ಇತಿಹಾಸ, ಇಂತಹ ಒಂದು ಸಾಂಸ್ಕೃತಿಕ ಪರಂಪರೆ ಇಲ್ಲ, ಅಂತಹ ಒಂದು ಸಾಂಸ್ಕೃತಿಕ ಪರಂಪರೆ ಇಲ್ಲ. ಈ ನಮ್ಮ ದೇಶದ ಮಹಾನತೆಯನ್ನು, ಭಾರತ ಮಾತೆಯನ್ನು ಸೊಬಗಿನ ಸೌಂದರ್ಯವನ್ನು ಅತ್ಯಂತ ಸುಂದರವಾಗಿ ಈ ಒಂದು ಕವಿತೆಯಲ್ಲಿ ಬಣ್ಣಿಸಿದ್ದಾರೆ. ತೋ ಧನ್ಯವಾದ.